ಸುಮಾರು ಒಂದು 500 ಕ್ಯಾಲರೀಸ್ ಬರ್ನ್ ಆಗಿರುತ್ತೆ. ನೋಡ್ರಿ ಹಿಂಗಿರುತ್ತೆ ಸಮಾಚಾರ. ಎಲ್ಲ ಕಡೆ ನೀರು ನೀರು ನೀರು. ಚೆನ್ನಾಗಿದೆ ಫಾಲ್ಸ್. ಸಮಯ 8:15, 295 ಕಿಲೋಮೀಟ್ರ್ ಬಾಕಿ ಇದೆ. ಸೊ 8:10ಕ್ಕೆ ಜರ್ನಿ ಸ್ಟಾರ್ಟ್ ಮಾಡಿದ್ದೀನಿ. ಹಲೋ ಫ್ರೆಂಡ್ಸ್, ವೆಲ್ಕಮ್ ಟು ಮೈ ಚಾನಲ್. ಸೊ ಇವತ್ತೇನೆಂದರೆ ಬೆಳಗ್ಗೆ ಧರ್ಮಸ್ಥಳಕ್ಕೆ ಹೋಗಬೇಕು ಅಂತ ಡಿಸೈಡ್ ಆಗಿಬಿಟ್ಟು ಸೋಲೋ ರೈಡ್ ಹೋಗ್ತಾಯಿದ್ದೀನಿ. ಸೊ ಆ್ಯಕ್ಚುಲಿ ಫ್ಯಾಮ್ಲಿ ಜೊತೆ ಹೋಗ್ಬೇಕಾಗಿತ್ತು. ಸೊ 2 ರೂಮ್ ಎಲ್ಲ ಬುಕ್ ಮಾಡಿಬಿಟ್ಟಿದ್ದೆ. ಸೊ ಕಾರಣಾಂತರಗಳಿಂದ ಫ್ಯಾಮ್ಲಿ ಜೊತೆಗೆ ಹೋಗೋಕ್ಕಾಗಲಿಲ್ಲ. ಸೊ ಅಟ್ಲೀಸ್ಟ್ ನಾನಾದರೂ ಒಬ್ಬನೇ ಹೋಗಿ ಬರ್ತೀನಿ ಅಂತ ಹೇಳ್ಬಿಟ್ಟು ಸೊ ಸೋಲೋ ರೈಡ್ ಸ್ಟಾರ್ಟ್ ಮಾಡಿದ್ದೀನಿ. ಇನಿಷಿಯಲಿ ಒಂದು 5:15ಗೆ ಬೇಡ ಅಂದ್ಕೊಂಡಿದ್ದೆ. ಸೊ 5:15ಗೆ ಬಿಟ್ಟು ಮತ್ತು ಅಲ್ಲೊಂದು ಹೋಗೋಷ್ಟ್ರೊಳಗಡೆ ಒಂದು 2 ಗಂಟೆ ಹೋಗೋಣ ಅಂತ ನಾನು ಡಿಸೈಡ್ ಮಾಡಿದ್ದು. ಬಟ್ ಯಾಕೋ ರಾತ್ರಿ ಸ್ವಲ್ಪ ನೆನ್ನೆನೂ ನಿದ್ದೆ ಇರಲಿಲ್ಲ, ಇವತ್ತು ನಿದ್ದೆ ಇರಲಿಲ್ಲ. ಸೊ ಹಾಗಾಗಿ ಪರವಾಗಿಲ್ಲ, ಲೇಟಾಗಿ ಹೋದರೆ ನಡೆಯುತ್ತೆ. ಯಾಕಂದರೆ 4 ಗಂಟೆಗೆ ರೂಮ್ ಬುಕ್ ಮಾಡಿದ್ದೀನಿ ನಾನು. ಸೊ 4 ಗಂಟೆಗೆ ಚೆಕ್-ಇನ್ ಆದರೆ ಸಾಕು ನಮಗೆ. ಸೊ ನೈಟು 8:30ವರೆಗೂ ದರ್ಶನ ಇರುತ್ತೆ. ಸೊ 4 ಗಂಟೆಗೆ ನಾವು ಅಲ್ಲಿ ಹೋಗಿ ಚೆಕ್-ಇನ್ ಆದರೆ 8:30 ಒಳಗಡೆ ನಾವು ದರ್ಶನ ಮುಗಿಸ್ಕೊಂಡು ಸೊ ಅಲ್ಲಿ ರೂಮಲ್ಲಿದ್ದು ಬೆಳಗ್ಗೆ ಎದ್ದು ಅಲ್ಲಿಂದ ಡೈರೆಕ್ಟ್ ಸ್ನಾನ ಮಾಡ್ಕೊಂಡು ಕುಕ್ಕೆಗೆ ಸೊ ಹೋಗೋ ಪ್ಲ್ಯಾನು. ಸೊ ಹಾಗಾಗಿ ಹೆಂಗೂ 4 ಗಂಟೆವರೆಗೂ ನಂಗೆ ಟೈಮ್ ಇದೆ ಅಂತ ಹೇಳ್ಬಿಟ್ಟು 1 ಅವರ್ ಎಕ್ಸ್ಟ್ರಾ ನಿದ್ದೆ ಮಾಡಿದೆ. ಯಾಕಂದರೆ ನನಗೆ ನಿದ್ದೆ ಕಂಪ್ಲೀಟ್ ಇಲ್ಲದೇ ಇದ್ದರೆ ನನಗೆ ಈ ಬೈಕ್ ರೈಡ್ ಆಗಲಿ ಒಂದು ಅಷ್ಟೊಂದು ಮಜಾ ಸಿಗೋಲ್ಲ ನನಗೆ. ಈ ನಿದ್ದೆ ಸೆಂಟ್ರಲ್ಲೆಲ್ಲ ನಿದ್ದೆ ಬರ್ತಿರತ್ತೆ ಬೈಕ್ ಓಡಿಸ್ಬೇಕಾದ್ರೆ. ಇಟ್ಸ್ ವೆರಿ ಡೇಂಜರಸ್. ಸೊ ಅದಕ್ಕೆ ನಾನು ಬೈಕ್ ರೈಡ್ ಇದೆ ಅಂತಂದರೆ ಅವತ್ತು ಪ್ರೀವಿಯಸ್ ನೈಟು ನಾನು ಚೆನ್ನಾಗಿ ನಿದ್ದೆ ಮಾಡಬೇಕು. ಸೊ ಅದಕ್ಕೆ ಇವತ್ತು ನೈಟ್ ಅಷ್ಟು ನಿದ್ದೆ ಬರಿಲ್ಲ. ಸೊ ಅದರಿಂದನೇ ಒಂದು ಸ್ವಲ್ಪ 1 ಅವರ್ ಲೇಟ್ ಆದರೂ ಪರವಾಗಿಲ್ಲ, ಕಂಪ್ಲೀಟ್ ನಿದ್ದೆ ಮುಗಿಸ್ಕೊಂಡು ಹೋಗೋಣ ಅಂತ. ಸೊ ಹಾಗಾಗಿ ಲೇಟ್ ಆಯಿತು. 5:15ಗೆ ಎದ್ದೇಳಬೇಕಾಗಿದ್ದು 6:15ಗೆ ಎದ್ದೇಳಿ ಸೊ 8:10ಕ್ಕೆ ಮನೆ ಬಿಟ್ಟೆ. ಸೊ ಇನ್ನು ನೋಡಿದ್ರೆ ಆಲ್ಮೋಸ್ಟ್ 8 ಕಿಲೋಮೀಟ್ರ್ ಬಂದಿದ್ದೀನಿ ನಾನು. 292 ಕಿಲೋಮೀಟರ್ಸ್ ಇದೆ. 6 ಅವರ್ಸ್ ತೋರಿಸಿದೆ ಇಲ್ಲಿಂದ ETA. ಸೊ 2:17 PM 2 ಗಂಟೆ 20 ನಿಮಿಷ ಅಂತ ತೋರಿಸಿದೆ. ವಿತ್ ಲಂಚ್ ಬ್ರೇಕ್, ಒಂದು ಸ್ವಲ್ಪ ಟೀ ಬ್ರೇಕ್ ಎಲ್ಲ ಸೇರಿಕೊಂಡು ನನಗೆ ಗೊತ್ತಿದ್ದಂಗೆ 3:03ವರೆಗೆ ರೀಚ್ ಆಗ್ತೀನಿ. ಆ್ಯಂಡ್ ಬಿಕಾಸ್ ಯಾಕಂದರೆ 80-90 ಅಂತ ನಾನು ಸ್ಪೀಡ್ ಡಿಸೈಡ್ ಆಗಿಬಿಟ್ಟಿದ್ದೀನಿ. ಸೊ 80-90 ಮೇಲೆ ಹೋಗಬಾರ್ದು, ಸುಮ್ಮನೆ ಏನಕ್ಕೆ ನಿಧಾನಕ್ಕೆ ಹೋಗೋಣ ಅಂತ ಅದಕ್ಕೆ ಒಂಚೂರು ಬಫರ್ ಟೈಮ್ ಜಾಸ್ತಿನೇ ಇಟ್ಕೊಂಡಿದ್ದೀನಿ. ಮಾರ್ನಿಂಗು ನಾನು ಇನ್ನೂ ಬ್ರೇಕ್ಫಾಸ್ಟ್ ಮಾಡಿಲ್ಲ. ಸೊ 8-10ಗೆಲ್ಲ ನಾನು ಅಷ್ಟು ಆ್ಯಕ್ಚುಲಿ ಎದ್ದೇಳೋದು 8-8:15 ನಾನು. ಸೊ 8 ಗಂಟೆಗೆಲ್ಲ ಬ್ರೇಕ್ಫಾಸ್ಟ್ ಮಾಡೋದು ಬೇಡ, 7:30-8 ಗಂಟೆಗೆ ಅಂತ ಹೇಳ್ಬಿಟ್ಟು ಒಂದು ಗ್ಲಾಸ್ ಹಾಲು ಕುಡ್ಕೊಂಡು 2 ರಸ್ ತಿನ್ಕೊಂಡು ಸ್ಟಾರ್ಟ್ ಮಾಡಿದ್ದೀನಿ ಜರ್ನಿನ. ಸೊ ಒಂದು 10 ಗಂಟೆ ಹಂಗೆ ಎಲ್ಲಾದರೂ ಬ್ರೇಕ್ಫಾಸ್ಟ್ ನಿಲ್ಲಿಸ್ಬೇಕು. ಇನ್ನೊಂದು 1.5 ಅವರು ಅಟ್ಲೀಸ್ಟ್. ಆ 1.5 ಅವರಲ್ಲಿ ಆವ್ರೇಜ್ ಆಗಿ ಒಂದು 50 ಕಿಲೋಮೀಟರ್ಸ್ ಪರ್ ಅವರ್ ಅಂದ್ರೂ 75 to 80 ಕಿಲೋಮೀಟರ್ಸು ರೀಚ್ ಆದಮೇಲೆ ಅಲ್ಲೆಲ್ಲಾದರೂ ಹೈವೇನಲ್ಲಿ ನೋಡಿಕೊಂಡು ಒಂದು ಬ್ರೇಕ್ಫಾಸ್ಟ್ ಮುಗಿಸೋಣ. ನೆಕ್ಸ್ಟ್ ಅದಾದಮೇಲೆ ಒಂದು ಟೀ ಬ್ರೇಕ್, ನೆಕ್ಸ್ಟ್ ಲಂಚ್ ಬ್ರೇಕ್. ಸೊ ಐ ಥಿಂಕ್ 3 ಬ್ರೇಕ್ಸ್ ಅಂದ್ಕೊಂಡಿದ್ದೀನಿ. 300 ಕಿಲೋಮೀಟ್ರಿಗೆ 3 ಬ್ರೇಕ್ಸ್. ಐ ಥಿಂಕ್ 12 ಕಿಲೋಮೀಟರ್ಸ್ ಇಲ್ಲಿಂದ ಹಾಸನ ರೋಡಿಗೆ ಕನೆಕ್ಟ್ ಆಗ್ತೀರಿ ನಾವು. ಪಾರ್ಲೇಜಿ ಗೇಟ್ ನೋಡ, ಆಲ್ಮೋಸ್ಟ್ ಬೈಕರ್ಸ್ ಮೀಟಪ್ ಎಲ್ಲ ಇಲ್ಲೇ ಆಗುತ್ತೆ, ಪಾರ್ಲೇಜಿ ಗೇಟ್. ಯಾರಾದರೂ ಬೆಂಗಳೂರು ಔಟ್ಸ್ಕಟ್ ಈ ರೋಡಲ್ಲಿ ಹೋಗ್ತಿದ್ದಂದರೆ ಮೀಟಪ್ ಪಾಯಿಂಟ್ ಇದೆ. ಸೊ ಹಿರಿಸಾವೆಗೆ ಬಂದಿದ್ದೀರಿ. ನಾವು 173 ಕಿಲೋಮೀಟ್ರ್ ಇದೆ ಇಲ್ಲಿಂದ. ಆಲ್ಮೋಸ್ಟ್ 130 ಕಿಲೋಮೀಟರ್ಸ್ ಬಂದಿದ್ದೀರಿ. ದ ಮ್ಯಾಟರ್ ಆಫ್ 2 ಅವರ್ಸ್. 2 ಅವರ್ಸ್ಗೆ 130. ಇನ್ನೂ 5 ಮಿನಿಟ್ಸ್ ಇದೆ. ಸೊ ಇಲ್ಲೆಲ್ಲಾದರೂ ಒಂದು ಹೋಟೆಲ್ ನೋಡಬೇಕು ಬ್ರೇಕ್ಫಾಸ್ಟ್ಗೆ. ಸೊ 150 ಕಿಲೋಮೀಟರ್ಸ್ ಬಂದಿದ್ದೀರಿ ಮನೆಯಿಂದ. ಸೊ ಇನ್ನು 150 ಕಿಲೋಮೀಟರ್ಸ್ ಏನಿದೆ. ಸೊ ಅರ್ಧ ದಾರಿಗೆ ಬಂದಿದ್ದೀರಿ ನಾವು ಬೆಂಗಳೂರಿಂದ. ನಾಟ್ ಈವನ್ ಸಿಂಗಲ್ ಬ್ರೇಕ್, ಇನ್ನೂ ಒಂದು ಬ್ರೇಕ್ ಕೂಡ ತಗೊಂಡಿಲ್ಲ. ಸೊ ಅಲ್ಲೇ ನಾವು ಹಿರಿ ಸಾವೇನೋ ಯಾವುದು ಬಂತಲ್ಲ, ಅಲ್ಲೇ ಬ್ರೇಕ್ ತಗೊಳ್ಳೋಣ ಅಂದ್ಕೊಂಡೆ ನಾನು. ಸೊ ಅಲ್ಲಿ ಯಾವುದಾದ್ರೂ ಒಂದು ಹೋಟೆಲ್ ಸಿಕ್ಕಿದ್ರೆ ಒಂದು ಬ್ರೇಕ್ಫಾಸ್ಟ್ ಮುಗಿಸೋಣ ಅಂತ. ಬಟ್ ಅಲ್ಲಿ ಒಂದಿತ್ತು, ಅದರಿಂದ ಒಂಚೂರು ಮುಂದೆ ಬಂದೆ ಇರತ್ತೆ ಬಿಡು ಬೇರೆ ಅಂತ ನನಗೆ ಯಾವುದೋ ಅಷ್ಟೊಂದು ಒಳ್ಳೇದು ಸಿಕ್ಕಿಲ್ಲ. ಸೊ ಇವಾಗ ನಾನು
ನನಗೆ ಗೊತ್ತಿದ್ದಂಗೆ ಹಾಸನವರೆಗೂ ಯಾವುದೂ ಇರಲ್ಲ. ಸೊ ಹಾಸನವರೆಗೂ ಅಂದರೆ ಆಲ್ಮೋಸ್ಟ್ ಇನ್ನೊಂದು 20 ಕಿಲೋಮೀಟರ್ಸ್, 25 ಕಿಲೋಮೀಟರ್ಸ್. ಸೊ 175-180 ಕಿಲೋಮೀಟರ್ಸ್ ನಾನ್ ಸ್ಟಾಪ್ ವಿತೌಟ್ ಬ್ರೇಕ್. ಅದು ರಾಯಲ್ ಎನ್ಫೀಲ್ಡಲ್ಲಿ ಫಾರ್ ದ ಫಸ್ಟ್ ಟೈಮು ನಾನ್ ಸ್ಟಾಪು 180 ಕಿಲೋಮೀಟರ್ಸ್ ಹೊಡಿತಾ ಇರೋದು ವಿತೌಟ್ ಬ್ರೇಕ್. ನೋಡೋಣ. ಸೊ ನನ್ನ ಪ್ರಕಾರ ಇನ್ನೊಂದು 20 ಕಿಲೋಮೀಟರ್ಸ್ವರೆಗೂ ಸಿಗಲ್ಲ ಅಂದ್ಕೊಂಡಿದ್ದೀನಿ. ಸೊ ಇಫ್ ದಟ್ ಈಸ್ ದ ಕೇಸ್ ಐ ಥಿಂಕ್ 170 ಕಿಲೋಮೀಟರ್ ವಿತೌಟ್ ಬ್ರೇಕ್. 120-130 ಎಲ್ಲ ಹೊಡೆದಿದ್ದೀನಿ, ಬಟ್ ವಿತೌಟ್ ಬ್ರೇಕು 170 ಇದೆ ಫಸ್ಟ್ ಟೈಮ್. ಸೊ 8-10ಕ್ಕೆ ಮನೆ ಬಿಟ್ಟಿದ್ದು ನಾನು, ಇವಾಗ 10:15. ಸೊ ಅಂದರೆ 2 ಅವರ್ 20 ನಿಮಿಷ ಆಯಿತು. 2 ಅವರ್ 20 ನಿಮಿಷದಿಂದ ಗಾಡಿ ಸ್ಟಾಪ್ ಆಗಿಲ್ಲ, ನೋ ಬ್ರೇಕ್. ಸೊ ನೋಡ್ರಿ, ಈ ಥರ ಓಡಿಸಿದ್ರೆ ನನಗೆ ಒಂದು ಸ್ವಲ್ಪ ಓಡಿಸ್ದ ಫೀಲಿಂಗ್ ಬರುತ್ತೆ. ಅದೇ ಒಂದು 1 ಅವರ್ಗೂ ಬ್ರೇಕು ಅಂತ ಏನೋ 50 ಕಿಲೋಮೀಟರ್ಸ್ ಬ್ರೇಕ್ ಅಂದರೆ ಆಗಲ್ಲ. ಇಲ್ಲಿ ಮಲ್ಲಿಗೆ ಇಡ್ಲಿ ಐತಂತೆ. ಮಲ್ಲಿಗೆ ಇಡ್ಲಿ ಐತೆ ಹೋಟೆಲ್. ಓಕೆ, ಶ್ರೀರಾಮ್ ಮಲ್ಲಿಗೆ ಇಡ್ಲಿ. ಇಲ್ಲಿ ಹೋಗೋಣ. ಓಕೆ, ನೋಡೋಣ ಯಾವ ಥರ ಕೊಡ್ತಾರೆ. ಇಡ್ಲಿ ಫೇಮಸ್ ಏನಿಲ್ಲಿ. ಸೊ ಈಗ ಜಸ್ಟ್ ಬ್ರೇಕ್ಫಾಸ್ಟ್ ಮುಗಿಸ್ಕೊಂಡು ಹೋಗ್ತಾ ಇದ್ದೀನಿ. ಸೊ ಇನ್ನು 140 ಕಿಲೋಮೀಟರ್ಸ್ ಇದೆ. ಬ್ರೇಕ್ಫಾಸ್ಟ್ ಆ್ಯಕ್ಚುಲಿ ಮಲ್ಲಿಗೆ ಇಡ್ಲಿ ಸಕ್ಕತ್ತಾಗಿತ್ತು. ಅದಕ್ಕೊಂದು ಚಟ್ನಿ ಮತ್ತು ಸಾಂಬಾರು ಕಾಂಬಿನೇಷನ್. 2 ಮಲ್ಲಿಗೆ ಇಡ್ಲಿ, 1 ಕಾಫಿ, ನನ್ನ ಬ್ರೇಕ್ಫಾಸ್ಟ್ ಮುಗೀತು. ಸೊ ಫೈನಲಿ ಸಕಲೇಶ್ವರ ಎಂಟ್ರಿ ಆದ್ರಿ. ಅದು ಈ ರೀಸೆಂಟಾಗಿ ಮಳೆ ಬಿದ್ದುಬಿಟ್ಟು ಭಾರಿ ರೋಡೆಲ್ಲ ಹಾಳಾಗಿದೆ ಕೆಲವೊಂದು ಜಾಗದಲ್ಲೆಲ್ಲ. ಸೊ ಇಲ್ಲ, ಸಕಲೇಶ್ವರವರೆಗೂ ತುಂಬ ರೋಡ್ ಚೆನ್ನಾಗಿತ್ತು ಆ್ಯಕ್ಚುಲಿ. ಸೊ ಈಗ ಕನ್ಸ್ಟ್ರಕ್ಷನ್ ಬೇರೆ ಮಾಡ್ತಿದ್ದಾರೆ. ಆನ್ ಟಾಪ್ ಆಫ್ ದಟ್ ಮಳೆ ಬೇರೆ ಜ್ವರ ಬಿತ್ತಲ್ಲ ಲಾಸ್ಟ್ ಟೈಮು. ಸೊ ಹಾಗಾಗಿ ತುಂಬ ವರ್ಸ್ಟ್ ಆಗಿದೆ ರೋಡ್. ವಾವ್, 4 8 ವೀಲ್ ಹಿಂದ್ಗಡೆ. 8 4 + 2 14 ವೀಲ್. ಧರ್ಮಸ್ಥಳ 77 ಕಿಲೋಮೀಟ್ರ್ ಇಲ್ಲಿಂದ. ಸೊ 2 ಅವರ್ಸ್ ತೋರಿಸಿದೆ ಇಲ್ಲಿಂದ. 150 ಕಿಲೋಮೀಟ್ರ್ ಬಂದಿದ್ದು ನನಗೆ ಟಯರ್ಡ್ ಆಗಿಲ್ಲ. ಸೊ ಈಗ ಅಲ್ಲಿಂದ ಏನು ಬ್ರೇಕ್ಫಾಸ್ಟ್ ಆದಮೇಲೆ 72 ಕಿಲೋಮೀಟರ್ಸ್ ಬಂದಿದ್ದೀನಿ. ಫುಲ್ ಬಾಡಿ ಎಲ್ಲ ಶೇಕ್ ಅಬ್ದುಲ್ ಆಗೋಗಿದೆ. ನೀರು ನೋಡಿ. ಸೊ ಅಫಿಷಿಯಲಿ ಈ ಒಂದು ಬ್ರಿಡ್ಜ್ನಾಗ ನಾವು ಕ್ರಾಸ್ ಆದರೆ ಸಕಲೇಶ್ವರ ಎಂಟ್ರಿ ಆದ್ರಿ ಅಂತ ಅರ್ಥ. ನದಿ ಮುಂದೆ ನೋಡ್ರಿ ದೇವಸ್ಥಾನ ಚೆನ್ನಾಗಿ ಕಾಣಿಸ್ತಿದೆ. ಫುಲ್ ನೋಡ್ರಿ ನದಿಯಲ್ಲಿ. ಆ್ಯಕ್ಚುಲಿ ನಾನು ಇವತ್ತು ಇಷ್ಟು ನೀರು ನೋಡ್ತಾ ಇರೋದು. ಸೊ ನಾನು ಹೇಳ್ದಲ್ಲ, ನಾನು ಯೂಶ್ವಲಿ ಸಮ್ಮರಲ್ಲಿ ಬರ್ತಿದ್ದೆ. ಸೊ ನೀರು ಎಲ್ಲೋ ಒಂದು ಚೂರು ಹೋಗ್ತಾಯಿತ್ತು. ಇವತ್ತು ನೋಡ್ರಿ ಎಷ್ಟಿದಾವೆ ನೀರು. ಸೊ ಫುಲ್ ಆಫ್ ರೋಡಿಂಗು. ಈ ಸಕಲೇಶ್ವರ ಬಿಟ್ಟು ಸ್ವಲ್ಪ ಮುಂದೆ ಬಂದರೆ ಸಾಕು, ಈ ಥರ ರೋಡ್ ಸಿಗುತ್ತೆ ನೋಡ್ರಿ. ಸೊ ರೋಡ್ ಮಾಡ್ತಿದ್ದಾರೆ ಆ್ಯಕ್ಚುಲಿ, ತುಂಬ ಇದರಿಂದ ಮಾಡ್ತಾಯಿದ್ದಾರೆ. ಅದು ಯಾವಾಗ ಕಂಪ್ಲೀಟ್ ಆಗುತ್ತೋ ಗೊತ್ತಿಲ್ಲ. ಅಲ್ಲಿವರೆಗೂ ಇದೇ ಪರಿಸ್ಥಿತಿ. ಹಳ್ಳ ತುಂಬ ಹಳ್ಳಗಳಿದ್ದಾವೆ. ಫುಲ್ ಬಾಡಿನೇ ಶೇಕ್ ಆಗ್ತಿದೆ. ಹಾಂ, ಬಂತು ನೋಡ್ರಿ ನಮ್ಮ ಫಾಲ್ಸು. ಸೊ ನೋಡಬೇಕು ಎಷ್ಟು ನೀರಿದ್ದಾವೆ. ಇಲ್ಲ. ಓ, ನೈಸ್ ಅಲ್ವಾ? ಒಂದು ಸೈಡ್ಗೆ ಹಾಕೋಣ ಗಾಡಿನ. ಒಂಚೂರು ಜಾಸ್ತಿ ಆಗಿದ್ದಾವೆ, ಅಷ್ಟೇನು ಜಾಸ್ತಿ ಆಗಿಲ್ಲ.
ಇಲ್ಲಿಂದ ನಮ್ಮ ಪಯಣ ಮತ್ತೆ ಒಂದು 65 ಕಿಲೋಮೀಟ್ರ್ ಇದೆ. ಸೊ ಕೆಲವೊಂದು ವಿಡಿಯೋಸು ಫೋಟೋಸು ತೊಗೊಂಡಿದ್ದಾಯಿತು. ಸೊ ಇಲ್ಲಿಂದ ನೋಡಿದ್ರೆ ಇನ್ನೂ ಎಷ್ಟಿದೆ, ಧರ್ಮಸ್ಥಳ 67 ಇದೆ. ಸೊ 67 ಕಿಲೋಮೀಟರ್ ನೋಡಿರಿ ಎಷ್ಟು ನೀರು ಹೋಗ್ತಿದೆ. ಹಾಂ, ಸೊ ಈ ಟೈಮಲ್ಲಿ ಬಂದರೆ ಇದೊಂದು ಅಡ್ವಾಂಟೇಜ್. ಎಲ್ಲ ಕಡೆ ನೀರು ನೀರು ನೀರು. ಸೊ ಚೆನ್ನಾಗಿದೆ. ಸೊ ಇನ್ನೂ ಸುಮಾರು ಇದ್ದಾವೆ ಆ್ಯಕ್ಚುಲಿ ಹೇಳ್ಬೇಕಾದ್ರೆ. ನನಗೆ ಗೊತ್ತಿದ್ದಂಗೆ ಇನ್ನೂ ಒಂದು 3-4 ಇದ್ದಾವೆ ನೋಡ್ರಿ. ಇಲ್ಲೊಂದು ನೋಡ್ರಿ, ಇಲ್ಲೊಂದು ಫಾಲ್ಸ್ ಇದೆ. ಹಿಂಗೆ ಹೋಗಿ ಹಂಗೆ ಬಂದ ಇಲ್ಲ, ಇಲ್ಲೊಂದು ಫಾಲ್ಸ್ ಸಿಕ್ತು. ಮತ್ತೆ ಔಟು ಒಂಚೂರು ಹತ್ರ ಹೋಗೋಣ. ಸೊ ಈ ಫಾಲ್ಸ್ ಹೆಸ್ರು ಏನಂತ ನನಗೆ ನಿಜವಾಗ್ಲೂ ಗೊತ್ತಿಲ್ಲ, ಹೋಗಿ ನೋಡ್ಕೊಂಬರೋಣ. ಓ ಮೈ ಗಾಡ್, ಹೆಲ್ಮೆಟ್ ಹಾಕ್ಕೊಂಡೇ ಹೋಗ್ತಾ ಇದ್ದೀನಿ. ಸೊ ಗೋಪ್ರೋ ಹೆಲ್ಮೆಟ್ ಮೌಂಟ್ ಆಗಿರೋದ್ರಿಂದ ಮತ್ತೆ ತೆಗಿಯೋದು ಹಾಕೋದು ಅವೆಲ್ಲ ಬೇಡ ಅಂತ ಹೇಳ್ಬಿಟ್ಟು ಆ ಥರನೇ ಕ್ಯಾಪ್ಚರ್ ಮಾಡ್ತಾಯಿದ್ದೀನಿ. ವಾವ್, ಹೋಗೋಣ ಕೆಳಗಡೆಗೆ. ನೋಡ್ರಿ ಹಿಂಗಿರತ್ತೆ ಸಮಾಚಾರ. ಇದೊಂಥರ ಚೆನ್ನಾಗಿದೆ ಫಾಲ್ಸು. ಫ್ಲೋ ಅಷ್ಟೊಂದಿಲ್ಲ, ಬಟ್ ಸ್ಟಿಲ್ ಚೆನ್ನಾಗಿದೆ. ಪಾಪ ಆಂಟಿಗಳಲ್ಲೇ ಆಟ ಆಡ್ತಿದ್ದಾರೆ. ದೇವ್ರೆ, ಇಲ್ಲಿಂದ ಆದರೂ ಚೆನ್ನಾಗಿಲ್ಲಪ್ಪ ರೋಡು. ಸುಮಾರು ಒಂದು 500 ಕ್ಯಾಲರೀಸ್ ಬರ್ನ್ ಆಗಿರುತ್ತೆ. ಓ ಜಸ್ಟ್ ಮಿಸ್ ಗುರು, ಜಸ್ಟ್ ಮಿಸ್. ಆ್ಯಕ್ಚುಲಿ ನನ್ನದೇ ತಪ್ಪು, ಅವ್ರದ್ದೇನಿಲ್ಲ. ನಾನು ಈ ಧೂಳು ತಡಿಲಾರ್ದೆ ನುಗ್ಗಿಬಿಟ್ಟೆ. ಬಟ್ ಸಡನ್ನಾಗಿ ಅವರು ಬ್ರೇಕ್ ಹಾಕಿದ್ರು. ನಾನು ಈ ಕಡೆ ಸ್ಪೇಸ್ ಇತ್ತು, ನನಗೂ ಗೊತ್ತು ಆಪೋಸಿಟ್ ಗಾಡಿ ಬಂದರೆ ಲೆಫ್ಟ್ ಸೈಡ್ ಎಳ್ಕೊಬೋದು ನಾನು ಅಂತ, ಆ ಒಂದು ನಂಬಿಕೆ ಮೇಲೆ ಹೋಗಿದ್ದಷ್ಟೆ. ಬಟ್ ಇದನ್ನು ಯಾರು ಮಾಡೋಕ್ಕೆ ಹೋಗ್ಬೇಡ್ರಿ, ಇಟ್ಸ್ ವೆರಿ ಡೇಂಜರಸ್. ಈಗ ನೋಡ್ರಿ ಈ ಧೂಳು ನೋಡ್ರಿಪ್ಪ, ನನಗೆ ಈ ಡಸ್ಟ್ ಅಲರ್ಜಿ ಇದೆ. ನಂಗೆ ಡಸ್ಟ್ ಅಂದರೆ ಆಗಲ್ಲ. ನೋಡ್ರಿ ಇಲ್ಲೊಂದು ಫಾಲ್ಸ್ ಇದೆ. ಇಲ್ಲೆಲ್ಲ ಡ್ರೈವರ್ಗಳೆಲ್ಲ ಸ್ನಾನ ಮಾಡ್ತಾವ್ರಿ. ಇಲ್ಲಿ ನೋಡ್ರಿ. ಸೊ ಅಲ್ಲಿ ಮುಂದೆ ಹಾಕೋಣ ಬನ್ನಿ. ಬುಲೆಟ್ ಅಣ್ಣ ಬರ್ತಾ ಇದ್ದಾನೆ ಸ್ಪೀಡಾಗಿ. ನೋಡ್ರಪ್ಪ, ಸಖತ್ತಾಗಿದೆ ಫಾಲ್ಸ್. ಓ ಮೈ ಗಾಡ್, ಮೇಲಿಂದ ಅಷ್ಟು ಮೇಲಿಂದ ನೀರು ಬರ್ತಿದ್ದಾವೆ. ಆ ಕಡೆ ಹೋಗೋಣ. ಹಾಂ, ಆಗ್ತಾಯ್ತು, ಮಾಡಿಬಿಡಿ. ವಾ ಇದಷ್ಟೊಂದು ಫ್ಲೋ ಏನಿಲ್ಲ, ಬಟ್ ಸ್ಟಿಲ್ ಸಖತ್ತಾಗಿದೆ ನೋಡೋದಕ್ಕೆ ಫಾಲ್ಸ್. ನೋಡ್ರಿ ನೀರು, ಇಲ್ಲಿ ಫಾಲ್ಸ್ ಅಲ್ಲ ನೀರು ಅಷ್ಟೇ, ಎಲ್ಲ ತುಂಬಿ ತುಳುಕುತ್ತಿದ್ದಾವೆ. ಯಾಕೋ ಮಳೆ ಬರೋ ಸೂಚನೆಗಳೆಲ್ಲ ಕಾಣಿಸ್ತಿದೆ. ಸ್ವಲ್ಪ ಬೇಗ ಹೋದರೆ ಬೆಸ್ಟ್ ಅಂದ್ಕೊಳ್ತೀನಿ. ಅಟ್ಲೀಸ್ಟ್ ಹೋಗಿ ರೂಮ್ ಸೇರ್ಕೊಬಿಡೋಣ, ಆಮೇಲೆ ಮಳೆ ಬಿದ್ದರೆ ಪರವಾಗಿಲ್ಲ.
ಇಲ್ಲೆಲ್ಲಾದರೂ ಒಂದು ಸ್ಟಾಪ್ ಸಿಗ್ಬೇಕು ನನಗೆ, ಒಂದು ಮನೆ ಹತ್ರ. ಓಕೆ, ಸಿಗ್ತಿರ್ರಿ. ಇಲ್ಲೇ ನಿಲ್ಲಿಸ್ಬಿಟ್ಟು ನಮ್ಮ ರೈನಿಂಗ್ ಜಾಕೆಟ್ ಹಾಕೋಬಿಡೋಣ. ಅಲ್ಲಿ ಹಾಕ್ಬಿಡೋಣ ರೀ. ಬಿಕಾಸ್ ಎಲ್ಲ ಬಿಚ್ಚಬೇಕು, ಇದನ್ನು ನಂಬಕ್ಕಾಗಲ್ಲ. ಸೊ ಇನ್ನೊಂದು ಧರ್ಮಸ್ಥಳ ಇನ್ನೊಂದು 50 ಕಿಲೋಮೀಟ್ರ್ ಇದೆ ನೋಡಿರಿ. ಮಳೆ ಸ್ಟಾರ್ಟ್ ಆಗೋಯ್ತು. ಸದ್ಯ ನನಗಿಲ್ಲಿ ಪ್ಲೇಸ್ ಸಿಕ್ತು ಆರಾಮಾಗಿ ರೈನ್ ಜಾಕೆಟ್ ಹಾಕ್ಕೊಳ್ಳೋಕ್ಕೆ. ಸೊ ರೈನ್ ಜಾಕೆಟ್ ಹಾಕ್ಕೊಂಡಿದ್ದೀನಿ. ಸೊ ಅದಾದಮೇಲೆ ಒಂಚೂರು ವೆಯ್ಟ್ ಮಾಡೋಣ. ಒಂದು ಟೀ ಕಾಫಿ ಯಾವುದಾದ್ರು ಕುಡ್ಕೊಂಡು ಒಂದು 10-15 ಮಿನಿಟ್ಸ್ ನೋಡ್ತೀನಿ. ಇನ್ ಕೇಸ್ ನಿಲ್ಲಿಲ್ಲ ಅಂದರೆ ಹೆಂಗೂ ರೈನ್ ಜಾಕೆಟ್ ಇದೆ, ಬ್ಯಾಗು ರೈನ್ ಕವರ್ ಇದೆ. ಸೊ ನೋ ಇಶ್ಯೂಸ್, ಆರಾಮಾಗಿ ಹೋಗ್ತಾ ಇರ್ಬೋದು. ಬಟ್ ಅದೇ ಕ್ಯಾಮ್ರಾ ಏನು ರೆಕಾರ್ಡಿಂಗ್ ಮಾಡೋಕ್ಕಾಗಲ್ಲ. ಸೊ ಕ್ಯಾಮ್ರಾನ ಎತ್ತಿಟ್ಬಿಟ್ಟು ಡೈರೆಕ್ಟಾಗಿ ರೂಮ್ಗೆ ಹೋದ್ಮೇಲೆ ನಾನು ರೆಕಾರ್ಡಿಂಗ್ ಮಾಡೋಕ್ಕಾಗತ್ತೆ. ಅಲ್ಲಿವರೆಗೂ ಏನೂ ಮಾಡೋಕ್ಕಾಗಲ್ಲ. ಸೊ ನೋಡಿರಿ, ಮಳೆ ಜಾಸ್ತಿ ಆಯಿತು. ಸೊ ಎಲ್ಲನೂ ಇಲ್ಲೇ ಸ್ಟಾಪ್ ಮಾಡಿ ಟೀ ಕಾಫಿ ಕುಡಿತಾ ಇದ್ದಾರೆ. ಸೊ ಇಲ್ಲಿಂದ ಇನ್ನೊಂದು 50 ಎಕ್ಸಾಕ್ಟ್ಲಿ. ಸೊ ಇದು ಸಕಲೇಶ್ಪುರ ತಾಲೂಕು. ಯಾವುದಿದು? ಶಿರಾಡಿ ಅಂತೆ, ಶಿರಾಡಿ ಗಡಿ. ಸೊ ಶಿರಾಡಿ ಗಡಿ ಹತ್ರ ಇದ್ದೀರಿ. ಸೊ ಇಲ್ಲಿಂದ ಒಂದು 50-52 ಕಿಲೋಮೀಟ್ರ್ ಇದೆ. ವೆಲ್ಕಮ್ ಬ್ಯಾಕ್. ಸೊ ಫೈನಲಿ ರೂಮಿಗೆ ರೀಚ್ ಆದ ನಾನು. ಸೊ ಈಗ ಸಮಯ ಬಂದ್ಬಿಟ್ಟು 4 ಗಂಟೆ ಆಗಿದೆ. ಸೊ ಇನ್ನೇನು ಒಂದೊಂದು 50 ಕಿಲೋಮೀಟ್ರು ಇರಬೇಕಾದ್ರೆ ಧರ್ಮಸ್ಥಳ ಫುಲ್ಲು ಮಳೆ. ಸೊ ವೆಯ್ಟ್ ಮಾಡಿ ನೋಡಿದೆ ಒಂದು 20 ಮಿನಿಟ್ಸು, ಒಂಚೂರು ಕಡಿಮೆ ಆಯಿತು. ಸೊ ಅಷ್ಟರೊಳಗಡೆ ಅಲ್ಲೇ ಒಂದು ಕಾಫಿನ ಕುಡಿದೆ. ಕಾಫಿ ಕುಡಿದ್ಬಿಟ್ಟು ಅಲ್ಲಿಂದ ಫುಲ್ ಎಲ್ಲ ಕ್ಯಾಮ್ರಾ ಸೆಟ್ಸು ಮತ್ತು ಮೊಬೈಲು ಎಲ್ಲನೂ ಬ್ಯಾಗಲ್ಲಿ ಪ್ಯಾಕ್ ಮಾಡಿಬಿಟ್ಟು, ಸೊ ಅದಕ್ಕೆ ರೈನ್ ಕವರ್ನ ಫೋಲ್ಡ್ ಮಾಡಿಬಿಟ್ಟು, ಸೊ ಇನ್ನೂ ಒಂಚೂರು ಬೀಳ್ತಾಯಿತ್ತು ಮಳೆ. ಬಟ್ ಸ್ಟಿಲ್ ನನಗೆ ರೈನ್ ಜಾಕೆಟ್ ಇದ್ದಿದ್ದರಿಂದ ನೋ ಇಶ್ಯೂಸ್. ಸೊ ನಾನು ಆರಾಮಾಗಿ ಬಂದುಬಿಟ್ಟೆ. ಸೊ ಅಷ್ಟೊಂದು ಮಳೆ ಏನಿರಲಿಲ್ಲ. ಆಮೇಲೆ ಬರ್ತಾ ಇರಬೇಕಾದ್ರೆ ತುಂಬ ಕಮ್ಮಿ ಆಯಿತು. ಈಗ ಸಮಯ 4 ಗಂಟೆ ಆಗಿದೆ. ಸೊ ನಾನು ಅಲ್ಲೆಲ್ಲ ಫಾಲ್ಸ್ ಎಲ್ಲ ನೋಡಿಕೊಂಡು ಕಂಪ್ಲೀಟಾಗಿ ಟೈಮ್ ಸ್ಪೆಂಡ್ ಮಾಡಿಕೊಂಡು 4 ಗಂಟೆಗೆ ಎಕ್ಸಾಕ್ಟಾಗಿ ಇಲ್ಲಿ ರೀಚ್ ಆಗಬೇಕು ಅಂದ್ಕೊಂಡಿದ್ದೆ. ಸೊ ಒಂದು 30 ಮಿನಿಟ್ಸು ಮಳೆ ಬಿದ್ದಿದ್ದರಿಂದ ನಾನು ಇನ್ನೊಂದು ಫಾಲ್ಸ್ನ ಕವರ್ ಮಾಡೋಕ್ಕಾಗಿಲ್ಲ. ಬಟ್ ಸ್ಟಿಲ್ ಅದೇನು ಫಾಲ್ಸ್ ಅಲ್ಲ ಅದು. ಸೊ ಅದು ಒಂದು ಹೊಳೆ ಅಂತ ಹೇಳ್ಬೋದು. ಆ ಹೊಳೆನೂ ಬರಬೇಕಾದ್ರೆ ನೋಡಿದೆ ಅಲ್ಲಿ. ಸೊ ನೀರು ಆಗ್ತಾನೆ ಮಳೆ ಬಿದ್ದಿದ್ದರಿಂದ ನೀರು ಫುಲ್ ಕೆಂಪಿಗೆ ಹೋಗ್ತಿತ್ತು. ಸೊ ಹಾಗಾಗಿ ನಾಳೆ ಬೆಳಗ್ಗೆ ಬರೋಣ ಅಂತ ಹೇಳ್ಬಿಟ್ಟು ಡಿಸೈಡ್ ಮಾಡಿ ಬಂದೆ. ಸೊ ಈಗ 4 ಗಂಟೆ ಆಗಿದೆ. ನಾನು ಒಂದು ಸ್ವಲ್ಪ ಮುಖ ಎಲ್ಲ ತೊಳ್ಕೊಂಡು ಈಗ ದೇವ್ರ ದರ್ಶನಕ್ಕೆ ಹೋಗೋಣ ಅಂದ್ಕೊಂಡಿದ್ದೀನಿ. ಸೊ ಇಲ್ಲೊಂದು ಮ್ಯೂಸಿಯಮ್ ಇದೆ. ಆ ಮ್ಯೂಸಿಯಮ್ ನೋಡಲೇ ಇಲ್ಲ ನಾನು ಇದುವರೆಗೂ, ಇಷ್ಟು ದಿನದಿಂದ ನೋಡಿಲ್ಲ. ಬಟ್ ಫಸ್ಟ್ ಟೈಮ್ ಹೋಗಿ ನೋಡ್ಕೊಂಡು ಹೋಗೋಣ ಅಂತ ಇದ್ದೀನಿ. ತುಂಬ ಚೆನ್ನಾಗಿದೆ ಅಂತ ನಾನು ಗೂಗಲಲ್ಲೆಲ್ಲ ನೋಡಿದೆ. ಇದುವರೆಗೂ ನಾನು ಇಷ್ಟು ದಿನ ಬಂದಿದ್ದೀನಿ, ಇದುವರೆಗೂ ನಾನು ನೋಡಿಲ್ಲ ಅದನ್ನು. ಸೊ ಹಾಗಾಗಿ ಇವತ್ತು ನೋಡ್ಕೊಂಡು ಹೋಗೋ ಅಂತ ಪ್ಲ್ಯಾನ್ ಮಾಡಿದ್ದೀನಿ. ಸೊ ಮ್ಯೂಸಿಯಮ್ನ ನೋಡಿಕೊಂಡು, ಆದರೆ ಅಲ್ಲಿ ಫಿಶ್ ಅಕ್ವೇರಿಯಮ್ ಇದೆ, ಅಕ್ವೇರಿಯಮ್ನ ನೋಡಿಕೊಂಡು ಹಾಗೆ ದೇವ್ರ ದರ್ಶನಕ್ಕೆ ಹೋಗೋಣ ಅಂತ. ಯಾಕಂದರೆ ಈಗ 8:30ವರೆಗೂ ದೇವ್ರ ದರ್ಶನ ಇರುತ್ತೆ. ಸೊ 4 ಗಂಟೆ ಆಗಿರೋದ್ರಿಂದ ಇಲ್ಲಿ 4:30ಗೆ ಹಂಗೆ ಬಿಡ್ತೀನಿ. ಸೊ ಇನ್ನೊಂದು ನನಗೂ 3.5 ಅವರ್ಸ್ ಇರುತ್ತೆ. ಸೊ ಹಾಗಾಗಿ ಅದನ್ನೆಲ್ಲ ಕವರ್ ಮಾಡಿಕೊಂಡು ನಾನು ದೇವ್ರ ದರ್ಶನಕ್ಕೆ ಹೋಗಿ ಲಾಸ್ಟ್ಗೆ ಪ್ರಸಾದ ತಿಂದ್ಕೊಂಡು ರೂಮಿಗೆ ಬರೋಣ ಅಂತ ಪ್ಲ್ಯಾನ್ ಮಾಡಿದ್ದೀನಿ. ಸೊ ನೋಡೋಣ ಏನೇನಾಗುತ್ತಾ. ಚಾರ್ಜಿಂಗ್ ಬೇರೆ ಇಲ್ಲ ನಂದು. ಎಲ್ಲನೂ ನಾನು ಅಡ್ಯಾಪ್ಟರ್ನ ತರೋದು ಮರ್ತ್ಬಿಟ್ಟಿದ್ದೀನಿ. ಸೊ ಈಗ ಅಡ್ಯಾಪ್ಟರ್ನ ಹೋಗಿ ಹುಡುಕ್ಬೇಕು ನಾನು. ಅಲ್ಲೆಲ್ಲ ಇವ್ರನ್ನ ರಿಸೆಪ್ಷನಿಸ್ಟ್ ಕೇಳಿದಾಗ ಅಲ್ಲಿ ಆಚೆ ಕಡೆ ಸಿಗುತ್ತೆ ಅಂತ ಹೇಳಿದ್ದಾರೆ. ಮೇನ್ ರೋಡಲ್ಲೇ ರೈಟ್ ಸೈಡ್ ಇದೆ ಅಂತ ಹೇಳಿದ್ದಾರೆ. ಸೊ ಅಲ್ಲಿ ಹೋಗ್ಬಿಟ್ಟು ಒಂದು ಅಡ್ಯಾಪ್ಟರ್ನ ತರಬೇಕು ಇವಾಗ. ನೋಡೋಣ ಹೇಗಿರುತ್ತೆ ರಶ್ ಏನು ಅಂತ ಎಲ್ಲ ಕ್ಲೀನಾಗಿ ಹೇಳ್ತೀನಿ ನಾನು. ಸೊ ಫೈನಲಿ ದರ್ಶನ ಮುಗಿಸ್ಕೊಂಡು ಈಗ ಸಮಯ ಬಂದ್ಬಿಟ್ಟು 8 ಗಂಟೆ ಆಗಿದೆ. ಸೊ 4:30ಗೆ ನಾನು ಇಲ್ಲಿಂದ ಹೋದೆ. 4:30ಗೆ ಹೋಗಿ ಅಲ್ಲಿ ಒಂದು ಮ್ಯೂಸಿಯಮ್ ಇತ್ತು. ಸೊ ಮ್ಯೂಸಿಯಮ್ಗೆ ಹೋಗಿ ನಾನು ಅಂದ್ಕೊಂಡಿರಲಿಲ್ಲ ಅಷ್ಟೊಂದು ಕಲೆಕ್ಷನ್ಸ್ ಇರುತ್ತೆ ಆ ಮ್ಯೂಸಿಯಮಲ್ಲಿ ಅಂತ. ಸೊ ಪ್ರಾಬ್ಲಮ್ ಏನಂದರೆ ಅಲ್ಲಿ ನಾನು ವಿಡಿಯೋ ಮಾಡೋಕ್ಕಾಗಲಿಲ್ಲ. ಇನ್ಫ್ಯಾಕ್ಟ್ ಫೋಟೋ ಹಿಡಿಯೋಕ್ಕೂ ಆಗಲಿಲ್ಲ ಬಿಡ್ರಿ, ಅಲ್ಲಿ ತುಂಬ ರಿಸ್ಟ್ರಿಕ್ಷನ್ ಇತ್ತು. ಸೊ ಹಾಗಾಗಿ ಹಿಡಿಯೋಕ್ಕಾಗಿಲ್ಲ. ಯಾರಾದರೂ ನೆಕ್ಸ್ಟ್ ಟೈಮ್ ಇಲ್ಲಿಗೆ ಬಂದರೆ, ನಾನೇ ಒಂದು 3 ಟೈಮ್ಸ್ ಬಂದಿದ್ದೀನಿ, ಇದು 4th ಟೈಮು ಈ ಇಯರಲ್ಲಿ. ಬಟ್ ನನಗೆ ಗೊತ್ತಿರಲಿಲ್ಲ, ನಾನು ನೋಡಿರಲಿಲ್ಲ. ಬಟ್ ನಿಜ ಹೇಳ್ತೀನಿ, ತುಂಬ ಚೆನ್ನಾಗಿದೆ. ನಿಮಗೆ ಎಲ್ಲ ವಸ್ತುಗಳು ನೀವು ಆ ಕಾಲದಲ್ಲೇನೋ 19 ಬಿಟ್ಟಾಕ್ರಿ, 1200 ಇಯರ್ಸ್ ಓಲ್ಡ್, ಅಂದರೆ 800 ಇಯರ್ಸ್ 900 ಇಯರ್ಸ್ ಓಲ್ಡ್ ಕಲೆಕ್ಷನ್ಸ್ ಎಲ್ಲ ಇಟ್ಟಿದ್ದಾರೆ ಅವರು. ಸೊ ನಿಮಗೆ ರೇಡಿಯೋದಾಗಲಿ ಕ್ಯಾಮ್ರಾದಾಗಲಿ ಆಗಿನ ಕಾಲದಲ್ಲಿ ಉತ್ಪಾದನೆ ಮಾಡ್ತಾಯಿದ್ದೆ. ಅಂದರೆ ಆ ಕಾಲದಲ್ಲಿ ನಾವು ಏನೇನು ಯೂಸ್ ಮಾಡ್ತಾಯಿದ್ರಿ, ಎಲೆಕ್ಟ್ರಾನಿಕ್ಸ್ ಆಗಲಿ, ಇಲ್ಲ ಒಂದು ಫರ್ನಿಚರ್ಸ್ ಆಗಲಿ, ಇಲ್ಲ ಒಂದು ಪೇಂಟಿಂಗ್ಸ್ ಆಗಲಿ, ಇಲ್ಲ ತಾಳೆ ಬರೆಯೋದು, ತಾಳೆ ಗ್ರಂಥಗಳಾಗಲಿ, ಆ್ಯಂಡ್ ಏನಿದೆ ಇನ್ನೇನಿದೆ ಕೆಲವೊಂದೆಲ್ಲ ಬೇರೆ ಕಂಟ್ರೀಸ್ದು ಕೆಲವೊಂದೆಲ್ಲ ಈ ಆದಿಮಾನವ್ರದ್ದು ಕಲೆಕ್ಷನ್ಸ್ ಆಗಲಿ,
ಆಮೇಲೆ ಏನೋ ಇನ್ಸ್ಟ್ರೂಮೆಂಟ್ಸ್ ಆಗಲಿ, ಕತ್ತಿಗಳಾಗಲಿ, ಏನೋ ನೈಫ್ಸ್ ಆಗಲಿ. ಸೊ ಎಲ್ಲ ಎಷ್ಟೊಂದು ಕಲೆಕ್ಷನ್ ಹೇಳ್ಕೊಂಡು ಹೋಗ್ತಿದ್ದೆ, ತುಂಬ ಇರುತ್ತೆ. ನಾನು ಹೇಳ್ತೀನಿ ಕೇಳಿದ್ರೆ, ನೀವು ಅದು ಒಳಗಡೆ ಎಂಟ್ರ್ ಆಗಿಬಿಟ್ರೆ ಮಿನಿಮಮ್ ಅಟ್ಲೀಸ್ಟ್ ನಿಮಗೆ ಒಂದು 1 ಅವರಿಂದ 1.5 ಅವರ್ ಬೇಕು. ನೀವೇನಾದರೂ ಪ್ರತಿಯೊಂದು ಓದ್ಕೊಂಬತ್ತೀರಂದರೆ ಬೆಳಗ್ಗೆ ಹೋದರೆ ಸಾಯಂಕಾಲ ಬರ್ತೀರಾ, ಅಷ್ಟೊಂದು ಕಲೆಕ್ಷನ್ಸ್ ಇದೆ. ಸೊ ಬರೀ 20 ರೂಪೀಸ್ ಮಾತ್ರ ಟಿಕೆಟ್ ಅಷ್ಟೇ, ಎಂಟ್ರಿ ಟಿಕೆಟು. ನಿಜವಾಗ್ಲೂ ಹೇಳ್ತೀನಿ, ವರ್ತ್ ಏನೋ ವಿಸಿಟಿಂಗ್ ಅಂತ ಹೇಳ್ತೀನಿ. ನೀವು ಯಾರಾದರೂ ಧರ್ಮಸ್ಥಳಕ್ಕೆ ಬಂದರೆ ಮ್ಯೂಸಿಯಮ್ನ ನಾನು ಕೆಳಗಡೆ ಹಾಕಿರ್ತೀನಿ ಡಿಸ್ಕ್ರಿಪ್ಷನಲ್ಲಿ. ಆ ಮ್ಯೂಸಿಯಮ್ಗೆ ಹೋಗ್ಬಿಟ್ಟು ಒಂದು ಸ್ವಲ್ಪ ನೋಡಿರಿ, ಟ್ರೈ ಮಾಡಿರಿ, ಸೊ ಹೇಗಿರುತ್ತಂತ. ನನಗೆ ಭಾರಿ ಇಷ್ಟ ಆಯಿತು. ಸೊ 20 ರೂಪೀಸ್ ನಾನು ಏನು ಕೊಟ್ಟೆ ಅದು ವರ್ತ್ ಅನಿಸ್ತು. ಯಾಕಂದರೆ ನೀವು ರೇಡಿಯೋ, ನೀವು ಹಳೇ ಕಾಲದ ಏನು 300-400 ಇಯರ್ಸ್ ಬ್ಯಾಕ್ ರೇಡಿಯೋಸ್ ಯಾವ ಥರ ಇತ್ತು ಅಲ್ಲಿಂದ ಕಲೆಕ್ಷನ್ಸ್ ಇಟ್ಟಿದ್ದಾರೆ. ಫೋಟೋ ಏನೋ ಕ್ಯಾಮ್ರಾಸು 1800 ಇಸ್ವಿನಲ್ಲಿ ಯಾವುದೋ ಬಂದಿದೆಯಲ್ಲ ಅಲ್ಲಿಂದ ಕಲೆಕ್ಷನ್ಸ್ ಇಟ್ಟಿದ್ದಾರೆ. ತುಂಬ ಯಾವ ಥರ ಅಂದರೆ ಒಂದು ವಸ್ತು ಎಲ್ಲಿಂದ ಸ್ಟಾರ್ಟ್ ಆಯಿತು ಅಲ್ಲಿಂದನೂ ಕಲೆಕ್ಷನ್ಸ್ ಇಟ್ಟಿದ್ದಾರೆ. ಸೊ ವಿಸಿಟ್ ಮಾಡಿ, ನಿಮಗೂ ಆ್ಯಕ್ಚುಲಿ ಒಂದು ಒಳ್ಳೆ ಇನ್ಫಾರ್ಮೇಷನ್ ಸಿಗುತ್ತೆ ಅಂತ ನಾನು ಹೇಳ್ತೀನಿ. ಸೊ ಅದಾದಮೇಲೆ ಅಲ್ಲಿಂದ ನಾನು ಆ್ಯಕ್ಚುಲಿ ಅದು 6 o'clock ಕ್ಲೋಸ್ ಆಗುತ್ತೆ. ಆ್ಯಂಡ್ ಟೈಮಿಂಗ್ಸ್ ಇದು 5:30 ಅಂತ ಹೇಳ್ತಾರೆ, ಬಟ್ 6 o'clockಗೆ ಕ್ಲೋಸ್ ಮಾಡಿಬಿಡ್ತಾರೆ ಅವರು. 6 o'clock ಒಳಗಡೆ ನೀವು ಹೋಗಬೇಕು. 9-9:30ಗೆ ಸ್ಟಾರ್ಟ್ ಆಗುತ್ತೆ. ಆಮೇಲೆ ನೆಕ್ಸ್ಟು ಅಕ್ವೇರಿಯಮ್ಮು ಅಷ್ಟೇ. ನಾನು ಹೋಗೋಷ್ಟೊಳಗಡೆ ಈ ಮ್ಯೂಸಿಯಮ್ನ ಮುಗಿಸ್ಕೊಂಡು ನಾನು ಹೋಗೋಷ್ಟೊಳಗಡೆ ಇಟ್ ವಾಸ್ ಲೈಕ್ 6:30-6:45 ಆಗ್ಬಿಟ್ಟಿತ್ತು. ಸೊ ಹಾಗಾಗಿ ನನಗೆ ಎಂಟ್ರಿ ಸಿಗಲಿಲ್ಲ. ಮಾರ್ನಿಂಗ್ 9:30ಗೆ ಸ್ಟಾರ್ಟ್ ಆಗುತ್ತಂತೆ. ಸೊ ಏನೇ ಇದ್ರೂ ಅಲ್ಲಿ 9:30 to 6 ಒಳಗಡೆ ಹೋಗಬೇಕು ನೀವು, ಮ್ಯೂಸಿಯಮ್ಗಾಗಲಿ ಇಲ್ಲ ಅಕ್ವೇರಿಯಮ್ಗಾಗಲಿ. ಅದನ್ನು ನೀವು ನೋಡ್ಕೊಳ್ಳಿ. ಅದಾದಮೇಲೆ ನಾನು 6:30ಗೇನೋ ನಾನು ಕ್ಯೂನಲ್ಲಿ ನಿಂತ್ಕೊಂಡೆ. ನನಗೆ ಎಕ್ಸಾಕ್ಟ್ಲಿ 30 ಮಿನಿಟ್ಸಲ್ಲಿ ನಂಗೆ ದರ್ಶನ ಆಯಿತು. ಸೊ ತುಂಬ ಒಂದು ಕ್ರೌಡ್ ಅನ್ನೋದು ಒಂಚೂರು ಕಡಿಮೆನೇ ಇತ್ತು. ಅದಾದಮೇಲೆ ನೆಕ್ಸ್ಟ್ ಇಮಿಡಿಯೇಟಾಗಿ ನಾವು ಏನೋ ಪ್ರಸಾದ ವಿನಿಯೋಗಕ್ಕೆ ಹೋದ್ರಿ. ಅಲ್ಲೊಂದು 1/2 hour ಆಯಿತು ವೆಯ್ಟಿಂಗು. ಸೊ ಅದು ಮುಗಿಸ್ಕೊಂಡು ನಾನು ಈ ಫೈನಲಿ ಬರೋಷ್ಟೊಳಗೆ 8 ಗಂಟೆ ಆಗಿದೆ. ಹೇಳ್ಬೇಕಾದ್ರೆ ಇನ್ನೂ ನೇತ್ರಾವತಿ ನದಿಗೆ ಹೋಗಿಲ್ಲ, ಇನ್ನೂ ಗೊಮ್ಮಟೇಶ್ವರ ನಾನು ವಿಸಿಟ್ ಮಾಡಬೇಕು. ಸೊ ಅವೆರಡು ಅರ್ಲಿ ಮಾರ್ನಿಂಗ್ ವಿಸಿಟ್ ಮಾಡೋಣ ಅಂದ್ಕೊಂಡಿದ್ದೀನಿ. ಸೊ ಈಗ ಸದ್ಯಕ್ಕೆ 8 ಗಂಟೆ ಆಗಿದೆ, ನಾನು ರೂಮಿಗೆ ಬಂದಿದ್ದೀನಿ. ಇನ್ನು ಮಾರ್ನಿಂಗಿಂದ ರೈಡ್ ಮಾಡಿ ಸ್ವಲ್ಪ ಟಯರ್ಡ್ ಆಗಿದೆ. ಸೊ ಹಾಗಾಗಿ ಇವತ್ತಿಗೆ ರೆಸ್ಟ್ ಮಾಡಿಬಿಟ್ಟು ಮಾರ್ನಿಂಗ್ ನೋಡೋಣ. ಒಂದು 7 o'clock ಎದ್ದೇಳೋಣ ಅಂದ್ಕೊಂಡಿದ್ದೀನಿ. 7 o'clock ಎದ್ದು ಇಲ್ಲೇ ಇರೋದು ರಿವರ್ ಲೈಕ್ ಏನೋ ಜಸ್ಟ್ 1 kilometers ಅಷ್ಟೇ. 1 kilometer ರಿವರ್ ನೋಡಿಕೊಂಡು ಅದಾದಮೇಲೆ ಆದರೆ ಗೊಮ್ಮಟೇಶ್ವರನ ವಿಸಿಟ್ ಮಾಡಿಕೊಂಡು ಡೈರೆಕ್ಟ್ ಕುಕ್ಕೆ. ಸೊ ಇನ್ನು ಅಕ್ವೇರಿಯಮ್ನ ನೋಡಬೇಕು. ಇನ್ ಕೇಸ್ 9:30 ಒಳಗಡೆ ನಾನು ಇವೆರಡು ಮುಗಿಸ್ಕೊಂಡ್ರೆ 9:30 ಆಗಿದೆ ಅಂತಂದರೆ ಅವಾಗ ಅಕ್ವೇರಿಯಮ್ನ ಕವರ್ ಮಾಡ್ತೀನಿ. ಸೊ ಹಾಗಾಗಿ ನಿಮಗೆ ನಾನು ಏನು ಅಂದ್ಕೊಂಡಿದ್ದೀನಿ ಅಂದರೆ ಈ ಒಂದು ಧರ್ಮಸ್ಥಳದಲ್ಲಿ ಏನೇನಿದೆ ಪ್ರತಿಯೊಂದು ತೋರಿಸ್ಬೇಕು ಅಂದ್ಕೊಂಡಿದ್ದೀನಿ. ಅಕ್ವೇರಿಯಮ್ ಆಗಲಿ ಮ್ಯೂಸಿಯಮ್ನ ತೋರಿಸ್ಬೇಕು ಅಂದ್ಕೊಂಡೆ. ಆ್ಯಕ್ಚುಲಿ ಅಲ್ಲಿ ಕ್ಯಾಮ್ರಾ ರಿಸ್ಟ್ರಿಕ್ಷನ್ಸ್ ಇದ್ದಿದ್ದರಿಂದ ನಾನು ಏನು ತೋರ್ಸೋಕ್ಕಾಗಿಲ್ಲ. ಇನ್ನು ನೇತ್ರಾವತಿ ನದಿ ಆಗಲಿ, ಗೊಮ್ಮಟೇಶ್ವರ ಆಗಲಿ, ಆಮೇಲೆ ನೆಕ್ಸ್ಟ್ ಏನಿದೆ ಫಾಲ್ಸ್, ದಟ್ ಈಸ್ ಮೈನ್. ಎಷ್ಟು ಫಾಲ್ಸನ್ನ ನಾನು ವಿಸಿಟ್ ಮಾಡಿದ್ದೀನಿ ಬರಬೇಕಾದ್ರೆ ಆನ್ ದ ವೇ, ಅದನ್ನೆಲ್ಲ ನಿಮಗೆ ತೋರಿಸ್ತೀನಿ. ಆ್ಯಂಡ್ ನೈಟ್ ಲೈಫ್ ಹೆಂಗಿರುತ್ತೆ ಅದು ನನಗೆ ಭಾರಿ ಕ್ಯೂರಿಯಾಸಿಟಿ ಇದೆ. ಧರ್ಮಸ್ಥಳದಲ್ಲಿ ಎಸ್ಪೆಷಲಿ ಇದೊಂದು ಡಿವೋಟಿ ಪ್ಲೇಸ್ ಅಲ್ವಾ. ಸೊ ಹಾಗಾಗಿ ನೈಟ್ ಲೈಫ್ ಯಾವ ಥರ ಇರುತ್ತೆ ಅದನ್ನು ನನಗೂ ಗೊತ್ತಿಲ್ಲ. ನಾನು ಇದುವರೆಗೂ ನಾನು ಯೂಶ್ವಲಿ ಏನು ಗೊತ್ತಾ 7-7:30ಗೆ ನಾನು ದರ್ಶನ ಮುಗಿಸ್ಕೊಂಡು ಬಂದ್ಬಿಡ್ತೀನಿ, ಆರಾಮಾಗಿ ರೂಮಲ್ಲಿ ಮಲ್ಕೊಳ್ತೀನಿ. ಸೊ ಇವತ್ತು ನೋಡಬೇಕು, ನೈಟ್ ಒಂದು 10 ಗಂಟೆಗೆ ಹೋಗೋಣ. ಜಸ್ಟ್ 10 ಗಂಟೆಗೆ ಹೋಗ್ಬಿಟ್ಟು ಯಾವ್ಯಾವ ಶಾಪ್ಸ್ ಓಪನ್ ಇದೆ, ಹೆಂಗಿದೆ, ಎಷ್ಟು ಜನ ಇರ್ತಾರೆ, ಅದನ್ನು ಒಂಚೂರು ಜಸ್ಟ್ ಒಂದು ರೌಂಡ್ ಹಾಕ್ಕೊಂಬರೋಣ ಅಂದ್ಕೊಂಡಿದ್ದೀನಿ. ಸೊ ಇವತ್ತು 10 ಗಂಟೆ, ಇನ್ನೊಂದು 2 hours 1.5 hour ಇದೆ. ಸೊ 10 ಗಂಟೆ ಆದಮೇಲೆ ಒಂದು ರೌಂಡ್ ಹಾಕ್ಕೊಂಬರ್ತೀನಿ. ಸೊ ಆದರೆ ಕ್ಯಾಮ್ರಾನ ಮೌಂಟ್ ಮಾಡ್ಕೊಂಡು ಹೋಗ್ತೀನಿ. ಸೊ ನಿಮಗೂ ಗೊತ್ತಾಗುತ್ತೆ ಯಾವ ಥರ ಇರುತ್ತೆ, ಯಾವುದು ಶಾಪ್ ಓಪನ್ ಆಗಿರುತ್ತೆ ಅಂತ, ನಿಮಗೊಂದು ಐಡಿಯಾ ಬರುತ್ತೆ ನೈಟ್ ಲೈಫ್ ಹೆಂಗಿರುತ್ತೆ ಅಂತ. ಸೊ ಅದನ್ನು ಮಾಡೋಣ ಅಂದ್ಕೊಂಡಿದ್ದೀನಿ. ಸೊ ಇವತ್ತಿಗೆ ಡನ್ ಫಾರ್ ದ ಡೇ ಅಂತಲೇ ಹೇಳ್ತೀನಿ ಈ ವಿಡಿಯೋಗೆ. ಸೊ ಇನ್ ಕೇಸ್ ನೀವು ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಲೈಕ್ ಮಾಡಿರಿ, ಹಾಗೆ ಸಪೋರ್ಟ್ ಮಾಡ್ತೀರಿ. ಥ್ಯಾಂಕ್ ಯು ಸೋ ಮಚ್ ಈ ವಿಡಿಯೋನ ನೋಡಿದ್ದಕ್ಕೆ. ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ಥ್ಯಾಂಕ್ ಯು. ಲವ್ ಯು ಗಾಯ್ಸ್.